ನೀವು ನೋಡ್ತಿರೋ ಈ ದಂಪತಿಗೆ ಹೆಣ್ಣು ಮಕ್ಕಳಿಲ್ಲ ಅನ್ನೋ ಕೊರಗಿತ್ತು. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಕಬ್ಬಳ್ಳಿ ಗ್ರಾಮದ ಶಿಕ್ಷಕರಾದ ವೆಂಕಟರಮಣ ಹಾಗೂ ನಿರ್ಮಲಾ ಹೆಸರಿನ ಈ ದಂಪತಿಗಳು ಮನೆಯಲ್ಲಿ ಬೆಕ್ಕೊಂದನ್ನು ಸಾಕಿ ಮನೆಯ ಮಗಳಂತೆ ಅದಕ್ಕೆ ಪ್ರೀತಿಯ ದಾರಿಯನ್ನು ಎರೆದಿದ್ರು. ಪ್ರೀತಿಯಿಂದ ಸಾಕಿದ ಸುಬ್ಬಿ ಎಂಬ ಹೆಸರಿನ ಬೆಕ್ಕು ಗರ್ಭಿಣಿಯಾದ ಕಾರಣ ಅದಕ್ಕೆ ಸೀಮಂತ ಶಾಸ್ತ್ರ ಮಾಡಿ ಈಗ ಸುದ್ದಿಯಾಗಿದ್ದಾರೆ. ಮನೆಯ ಮಗಳಂತೆ ಪ್ರೀತಿಯ ಬೆಕ್ಕಿಗೆ ಸೀಮಂತ ಮಾಡಿ ಪ್ರೀತಿ ತೋರಿದ ದಂಪತಿ ಗರ್ಭಧರಿಸಿದ್ದ ಬೆಕ್ಕಿಗೆ ಹೊಸ ಬಟ್ಟೆ ತೊಡಿಸಿ ಫಲ ತಾಂಬೂಲ ಇಟ್ಟು ತಿಂಡಿ ತಿನಿಸು ಇಟ್ಟು ಆರತಿ ಬೆಳಗಿ ಶಾಸ್ತ್ರವನ್ನು ನೆರವೇರಿಸಿದ್ದಾರೆ. ಇನ್ನು ಸೀಮಂತ ಶಾಸ್ತ್ರ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಬನ್ನಿ, ಹೇಗಿತ್ತು ಸೀಮಂತ ಶಾಸ್ತ್ರ ನೋಡೋಣ. ಸದಾ ನೋಡ್ತಾ ಇರಿ ಅಸ್ತ್ರ ಟಿವಿ ಕನ್ನಡ. ನಿಮ್ಮ ವಿಶ್ವಾಸ ನಮ್ಮ ಗುರಿ.